हेलो फ्रेंड नमस्कार नानी मत वीडियो तुम्हारे फ्रेंड्स नमेंगे मैक्रोजॉब्स बैठे हेल्थ मैक्रोजॉब्स नोट फ्रेंड्स ऑनलाइन वर्क अंदाकित ईजी मत सिंपल जॉब अंदर मैक्रोजॉब्स यार स्पेशल स्टूडेंट्स तुम्हारे इष्ट आगे याकपंद्रे तुम्हारा सिंपल आगे वर्क यारेल नाबूद एक्सपीरियंस अद रीति तुम्हारा बेग आगे फ्रेंड्स निम्स कमी टाइमल डीसेंट आगे पार्ट टाइम इनकम जनरेट ऐन डेली फ्रेंड्स दुडन गलसबू सो ये जॉब्स अप्लाई कंप्लीट महिता सो वीडियो पूर्ति नोट यार फर्स्ट टाइम वीडियो नोड़ता चैनल के सब्सक्राइब आगे अदर रीति पक्ल बेल प्रेस मरक होगी नान डिजन अपलोड मुझे नोटिफिकेशन कल्सा मुझे डिजन नोडबू सो बनी फ्रेंड्स वीडियो शुरू मा योग फ्रेंड्स गूगल बंद रैपिड वर्कर्स डॉट कॉम अंत टाइप मैं वेबसाइट ओपन आगे जेन्युइन आगे वेबसाइट है लिंक डिस्क्रिप्शन इन केस ना मरत कमेंट मे ना लिंक प्रोवाइड सो इतना फ्रेंड्स तुम्हें सिंपल आगे केस ऑनलाइन यदे वर्क मैक्रो जॉब्स ऐन तुम्हें सिंपल आगे वर्क तुम्हारा जन इष्ट पड़ता है स्पेशल स्टूडेंट्स तुम्हें इष्ट पड़ता है याकंद्रे फ्रेंड्स तुम्हारा चिख चिखा टास्क जैसे कॉम्प्लिकेटेड ईद निम्षद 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 जास्ती केस यहाँ केस तुम्हारा सिंपल आगे फॉर एग्जांपल नो कमेंट अथवा साइन अप आगोदी सो रीति तुम्हारा चिख चिख टास्क केस फॉर एग्जांपल नो फ्रेंड्स इवतन डीटेल टास्क निम्बल अवेलेबल फॉर फर्स्ट नो यूट्यूब बंद इलेनपे वोट फॉर दि वीडियो अंत सो वीडियो के लिए जस्ट लाइक फ्रेंड्स अदे से नो फॉलो मी ऑन ट्विटर अंत ट्विटर फॉलो आगोद्रेड्स अदे रीति नेक्स्ट नोड़ता है इंश्योरेंस फॉर्म अंत इंश्योरेंस फॉर्म साइन अप आगे सो रीति फ्रेंड्स चिख चिख टास्क बेसो नहीं टाइम केंशन नोड़ता है निम्षद सो इले फ्रेंड्स निम्षक जास्ती केस निम्षलस सो इले फ्रेंड्स तुम्हें सिंपल आगे केस टाइम तुम्हें कड़ी तकते हैं दुड्डू स्वल्प कड़ी सकते हैं नोड़ता नहीं 10 सेंट्स 100 सेंट्स $1.50 रूपये दुड्डन गलसबू निम्षदी 80 रूपये सकते सो इन फ्रेंड्स 10 सेंट्स 100 सेंट्स 10 रूपये अंत अंदी निम्षे 10 रूपये अंतरू फ्रेंड्स वन अवर्ग ऐन नियरली 150 रूपये वर्गू दुड्डन गलसबू सो सिंपल आगे फ्रेंड्स वन अवर्ग नूरा डेली ऐन नार्मली फ्रेंड्स 200-300 रूपये वर्गू ईजी दुड्डन गलसबू सो तुम्हें सिंपल आगे टास्क यहाँ केस यहाँ अदू मुंचे फ्रेंड्स नमेंगे अकाउंट क्रिएट मे सो यहाँ अकाउंट क्रिएट मोड़ो इन कड़गे ऑप्शन बी अ पार्ट आफ रैपिड वर्कर्स ना अंतर मेरे क्लिक इन नोड़ता है क्लिक तक रीति मुझे पेज ओपन आगे सो इले फ्रेंड्स ना फॉर्म फिल मुंकि रूल इतनी इन नोड़ता यूसिंग वीपीएन और टाइप आफ मास्किंग आईपी सॉफ्टवेयर अंत यहाँ रीति वीपीएन यूज मोबाइल मत इलिस्ट मास्किंग आईपी सॉफ्टवेयर्स बरत फ्रेंड्स अदान यूज मोबाइल यूज मतरपंद्रे सिंगल कंप्यूटर फ्रेंड्स सिंगल कंप्यूटर आगे अद्विद एडमूर आईपी अड्रेस क्रिएट मूर अकाउंट क्रिएट मैं सो अंत आ रीति केस मोबाइल इन नोड़ता है मल्टिपल अकाउंट्स विद सेम आईपी अड्रेस अंत सो इन मल्टिपल अकाउंट्स क्रिएट मोबाइल लैपटॉप इन फ्रेंड्स लैपटॉप बेलस मोबाइल फोन कूड़ा सो इन मोबाइल फोन लैपटॉप एडेड अकाउंट क्रिएट मोबाइल अदे रीति पब्लिक हॉटस्पॉट वाईफाई यूज मोबाइल नेक्स्ट नोड़ता है डूइंग अदर कंट्री जॉब्स अंत इन फ्रेंड्स मुझे हेती अदर कंट्री जॉब्स अंत इवग मोदी नोट फ्रेंड्स निम्न हेसरान को नेक्स्ट वो वैलिड इंत इमेल ईडी को नेक्स्ट पासवर्ड को सो इले नो इमेल ईडी यहाँ पासवर्ड इत आ पासवर्ड को पासवर्ड न क्रिएट मे नेक्स्ट नोड़ता है कंट्री अंत नि कंट्री ये अदान से नेक्स्ट आम नाट रोबोट अंत मेरे क्लिक मेला डीटेल फिल मे मुझे हेतनी फ्रेंड्स हेसर को इमेल ईडी को नेक्स्ट पासवर्ड को इले कंट्री इंडिया अंत सेलेक्ट मी नेक्स्ट नी एम नाट रोबोट अंत मेरे क्लिक नेक्स्ट नोड़ता है ना कैब जन कंप्लीट मे बैसिकल अंत बैसिकल सेलेक्ट मोण ओके सो इव नेक्स्ट कड़गे फ्रेंड्स के बोण इन नोड़ता है अग्री अंत नो मेले क्लिक नेक्स्ट क्रिएट मै अकाउंट अंत मेले क्लिक सो इव नो फ्रेंड्स इवर अकाउंट हैज़ बीन क्रिएटेड अंत बंद इलेन फ्रेंड्स इमेल ईडी के वेरिफिकेशन को कल्सान वेरीफाई मे सो इव नमु इमेल ईडी ओपन मोड़ो नोट फ्रेंड्स निम्हे रीति मेल बंद लिंक ऐन का क्लिक अंत बरतर मेले क्लिक फ्रेंड्स निम्द अकाउंट आक्टिव आगे सक्सेसफुल नोड़ता है कंग्रेचुलेशन युवर अकाउंट इज नौ आक्टिव यू आर लॉग्ड इन टू रैपिड वर्कर्स अंत इन फ्रेंड्स ना निम्बे स्क्रीन तोर्सन इतना मोबाइल फोन तोर्सो इत मोबाइल फोन कूड़ा वर्क आगे निम्बे यदि रीति लैपटॉप अथवा कंप्यूटर बेन आवश्यकता है जस्ट निर्मी स्मार्टफोन साकू नहीं कलसन इले फ्रेंड्स इवग ना मत लॉगिन आगे नान मत लैपटॉपल कर्कता याकपंद्रे नगे तक ईजी आगे फ्रेंड्स या स्क्रीन स्वल्प दौड़दा नमेंगे तक ईजी आगे निम्बे अंडर्स्टैंड मोलो ईजी आगे ना निगे लैपटॉपल इवग फ्रेंड्स नमेंगे लॉगिन आगे सो इन इमेल ईडी को नक्स्ट इवग ना पासवर्ड को नेक्स्ट इवग आई एम नॉट रोबोट अंत मेल क्लिक
ನೆಕ್ಸ್ಟ್ ನೋಡಿ ಇಲ್ಲಿ ಮತ್ತೆ ನಾವು ಕ್ಯಾಪ್ಚನ್ನ ಕಂಪ್ಲೀಟ್ ಮಾಡೋಕ್ಕಾಗುತ್ತೆ. ಚಿಮ್ನಿಯನ್ನು ಸೆಲೆಕ್ಟ್ ಮಾಡೋಕ್ಕೆ ಹೇಳ್ತಿದ್ದಾರೆ, ಸೊ ನಾನು ಇದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲೊಂದು ಮಿಸ್ ಆಗಿತ್ತು. ಸೊ ಓಕೆ, ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಸಬ್ಮಿಟ್ ಅಂತ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿ ನಿಮ್ಮ ಡ್ಯಾಶ್ಬೋರ್ಡ್ ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ತಾರೆ, ಮೊದಲಿಗೆ ನಿಮ್ಮ ಹೆಸರಿದೆ, ನೆಕ್ಸ್ಟ್ ಬ್ಯಾಲೆನ್ಸ್ ನಿಮಗೆ ಇಲ್ಲಿ ತೋರಿಸುತ್ತೆ, ನೀವು ಎಷ್ಟು ದುಡ್ಡನ್ನು ಗಳಿಸಿದೀರಾ ಅಂತ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ನೀವು ಟ್ರಾನ್ಸಾಕ್ಷನ್ ಹಿಸ್ಟ್ರಿ ಅಂತ ಇದೆ, ಟೋಟಲ್ ಡೆಪಾಸಿಟ್ ಅಮೌಂಟ್ ಎಷ್ಟು ಇದೆ, ಟೋಟಲ್ ವಿಡ್ರಾನ್ ಎಷ್ಟು ಮಾಡ್ಕೊಂಡಿದ್ರೆ ಅಂತ ಎಲ್ಲ ನಿಮಗೆ ಇಲ್ಲಿ ಡ್ಯಾಶ್ಬೋರ್ಡ್ ಅಲ್ಲಿ ನಿಮಗೆ ಕಾಣಿಸುತ್ತೆ. ಸೊ ಇಲ್ಲಿ ನೋಡ್ತಾರೆ, ಇದೆಲ್ಲ ಏನಿದೆಲ್ಲ ಫ್ರೆಂಡ್ ಟಾಸ್ಕ್ಸ್ ಇದೆ, ಅಂದ್ರೆ ಇದೆಲ್ಲ ಜಾಬ್ ಲಿಸ್ಟ್ ಇದೆ, ಯಾವ ತರ ಜಾಬ್ಸ್ ಇಲ್ಲಿ ನಿಮಗೆ ಸಿಗುತ್ತೆ ಅಂತ. ಫ್ರೆಂಡ್ಸ್ ಮೇಲ್ಗಡೆ ನೀವು ಅಬ್ಸರ್ವ್ ಮಾಡಿದ್ರೆ ನೋಡ್ತಾರೆ ಇಂಟರ್ನ್ಯಾಷನಲ್ ಅಂತ ಬರ್ತಿದ್ದಾರೆ, ನೆಕ್ಸ್ಟ್ ಯುಎಸ್ ಅಂತ ಬರ್ತಿದ್ದಾರೆ. ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ನಾನು, ಬೇರೆ ಕಂಟ್ರಿ ಜಾಬ್ಸ್ ನೀವು ಮಾಡೋಗಿಲ್ಲ ಅಂತ. ಇಲ್ಲಿ ಇಂಟರ್ನ್ಯಾಷನಲ್ ಅಂತ ಎಲ್ಲಿ ಬರ್ತಿದಾರಲ್ಲ ಆ ಕೆಲಸನ ನೀವು ಮಾಡಬಹುದು. ಇಲ್ಲಿ ನೋಡ್ತಿದ್ರೆ ಯುಎಸ್ ಅಂತ ಬರ್ತಿದ್ದಾರೆ, ಈ ಕೆಲಸ ನೀವು ಮಾಡೋಗಿಲ್ಲ. ಅದೇ ರೀತಿ ಥರ್ಡ್ ಒಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಯುಎಸ್ ಅಂತ ಬರ್ತಿದ್ದಾರೆ, ಈ ಕೆಲಸ ನೀವು ಮಾಡೋಗಿಲ್ಲ. ಇದು ಜಸ್ಟ್ ಯಾರು ಯುಎಸ್ ಅಲ್ಲಿ ಇರ್ತಾರೆ ಅಲ್ಲ ಅವ್ರು ಮಾತ್ರ ಕೆಲಸನ ಮಾಡಬಹುದು. ನೆಕ್ಸ್ಟ್ ನೋಡ್ತಾ ಇದ್ರೆ ಇಲ್ಲಿಂದ ನಾನು ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ತುಂಬಾ ಕೆಲಸ ಇದೆ. ಇಲ್ಲಿ ನೋಡ್ತಾ ಇದ್ರೆ ನೆಕ್ಸ್ಟ್ ಯುಕೆ ಅಂತ ಬರ್ತಿದೆ, ನ್ಯೂಜಿಲೆಂಡ್ ಅಂತ ಬರ್ತಿದೆ, ಸಿಂಗಾಪುರ್ ಅಂತ ಬರ್ತಿದೆ, ಮಲೇಷಿಯಾ ಅಂತ ಬರ್ತಿದೆ. ಸೊ ಇಲ್ಲೇನೋ ಈ ಕೆಲಸ ಏನಿದೆಲ್ಲ ಫ್ರೆಂಡ್ಸ್ ನೀವು ಮಾಡೋಗಿಲ್ಲ. ಜಸ್ಟ್ ಏನಪ್ಪಾ ಅಂದ್ರೆ ಯುಕೆ ಜನ, ನ್ಯೂಜಿಲೆಂಡ್ ಜನ, ಸಿಂಗಾಪುರ್ ಜನ, ಮಲೇಷಿಯಾ ಜನ ಮಾತ್ರ ಈ ಕೆಲಸನ ಮಾಡಕ್ಕೆ ಪರ್ಮಿಷನ್ ಇದೆ. ಇಲ್ಲಿ ಎಲ್ಲಿ ಇಂಟರ್ನ್ಯಾಷನಲ್ ಅಂತ ಬರ್ತಿದ್ದಿಲ್ಲ ಆ ಕೆಲಸನ ನೀವು ಮಾಡಿ. ಇನ್ ಕೇಸ್ ಇಲ್ಲಿ ಇಂಡಿಯಾ ಅಂತ ಬರ್ತಿದ್ರೆ ನೀವು ಆ ಕೆಲಸನ ಮಾಡಬಹುದು. ಓಕೆ, ಸೊ ಇವಾಗ ಯಾವ ರೀತಿ ಕೆಲಸ ಇರುತ್ತೆ ಅಂತ ನಿಮ್ಗೆ ಹೇಳಿದ್ರೆ, ತುಂಬಾ ಸಿಂಪಲ್ ಆಗಿರೋ ಕೆಲಸ ಇರುತ್ತೆ, ಚಿಕ್ಕ ಚಿಕ್ಕ ಕೆಲಸ ಇರುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಜಿಮೇಲ್ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ ಮೂರು ಜಿಮೇಲ್ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಕ್ಕೆ ಹೇಳ್ತಿದ್ದಾರೆ. ಸೊ 3 ನಿಮಿಷ ಕೆಲಸ ಇದೆ, ಇಲ್ಲಿ ನೋಡ್ತಾರೆ ನಿಮ್ಗೆ 14 ಸೆಂಟ್ ಸಿಗ್ತದೆ. ಸೊ ಓಕೆ, ಅದೇ ರೀತಿ ಇಲ್ಲಿ ನೋಡ್ತಾರೆ, ತುಂಬಾ ಸಿಂಪಲ್ ಇರುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಸೈನ್ ಅಪ್ ಆಗೋದಾಗ್ಲಿ, ಕಮೆಂಟ್ ಮಾಡುವಂತ ಕೆಲಸ ಆಗ್ಲಿ, ನೀವು ಆ ರೀತಿ ಕೆಲಸನ ಮಾಡಬಹುದು. ಇಲ್ಲಿ ನೋಡ್ತಾರೆ ನಿಮ್ಗೆ ಡೈರೆಕ್ಟ್ ನೀವು ಇಲ್ಲಿ ಸರ್ಚ್ ಕೂಡ ಮಾಡಬಹುದು. ಇಲ್ಲಿ ನೋಡ್ತಾರೆ ಜಾಬ್ ನೇಮ್ ಅಂತ ಇದೆಲ್ಲ, ನಾ ಇಲ್ಲಿ ಕಮೆಂಟ್ ಅಂತ ಬರೀತಾ ಇದೀನಿ. ಓಕೆ, ಇಲ್ಲಿ ಕಮೆಂಟ್ ಅಂತ ಬರೋದನ್ನ ಕ್ಲಿಕ್ ಮಾಡಿದ್ರೆ ಫ್ರೆಂಡ್ಸ್, ಇದೆಲ್ಲ ಕಮೆಂಟ್ ಮಾಡುವಂತ ಕೆಲಸ ಇದೆ. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ನೀವು ಒಂದು ವಿಡಿಯೋ ಮೇಲೆ ಹೋಗಿ ಕಮೆಂಟ್ ಮಾಡಬೇಕಾಗುತ್ತೆ, ಆ ವಿಡಿಯೋನ ಲೈಕ್ ಮಾಡಬೇಕಾಗುತ್ತೆ. ಇದು ನೋಡಿ, ಇಲ್ಲಿ ಇಂಟರ್ನ್ಯಾಷನಲ್ ಅಂತ ಬರ್ತಿದ್ದಾರೆ. ಸೊ ಈ ಕೆಲಸ ನೀವು ಮಾಡಬಹುದು. ಸೆಕೆಂಡ್ ಒಂದು ನೋಡಿ ಫ್ರೆಂಡ್ಸ್, ಇಲ್ಲಿ ಯುಎಸ್ಎ ಅಂತ ಬರ್ತಿದ್ದಾರೆ. ಸೊ ಈ ಕೆಲಸ ನಿಮಗೆ ಮಾಡಕ್ ಬರೋದಿಲ್ಲ. ಥರ್ಡ್ ನೋಡಿ ಇಂಟರ್ನ್ಯಾಷನಲ್ ಅಂತದೆ. ಸೊ ಈ ಕೆಲಸ ಕೂಡ ನೀವು ಮಾಡಬಹುದು. ತುಂಬಾ ಸಿಂಪಲ್ ಆಗಿದೆ ಫ್ರೆಂಡ್ಸ್. ಜಸ್ಟ್ ಒಂದು ವಿಡಿಯೋ ಮೇಲೆ ಹೋಗುತ್ತಿದ್ದೆ, ವಿಡಿಯೋನ ನೋಡುತ್ತಿದ್ದೆ, ವಿಡಿಯೋ ನೋಡಬೇಕಂತ ಏನಿಲ್ಲ, ಕಂಪ್ಲೀಟ್ ಆಗಿ ಜಸ್ಟ್ ನಾವು ವಿಡಿಯೋ ಮೇಲೆ ಹೋಗಿ ಕಮೆಂಟ್ ಮಾಡಿ ಅದನ್ನ ಲೈಕ್ ಮಾಡಿದ್ರೆ ಆಯಿತು. ಸೊ 1 ನಿಮಿಷದ ಕೆಲಸ ಇದೆ ಫ್ರೆಂಡ್ಸ್. ಓಕೆ, ಈ ರೀತಿ ಏನಪ್ಪ ಅಂದ್ರೆ ಫ್ರೆಂಡ್ಸ್, ನೀವು ಕಮೆಂಟ್ ಮಾಡೋ ಕೆಲಸ ಕೂಡ ಮಾಡಬಹುದು. ಇಲ್ಲಿ ನೀವು ಡೈರೆಕ್ಟ್ ಆಗಿ ನಿಮ್ಗೆ ಯಾವ್ದು ಬೇರೆ ಕೆಲಸ ಮಾಡಬೇಕಾಗಿರುತ್ತಲ್ಲ ಅದ ಹೆಸರನ್ನ ಬರೀಬಹುದು. ಇಲ್ಲಿ ನೋಡ್ತಾರೆ ನಾ ಕಮೆಂಟ್ ಅಂತ ಬರೀತೇನೆ. ನೆಕ್ಸ್ಟ್ ಇವಾಗ ನಾನು ಸೈನ್ ಅಪ್ ಅಂತ ಬರೀತಾ ಇದೀನಿ. ಓಕೆ ನೋಡಿ ಫ್ರೆಂಡ್ಸ್, ಇದೆಲ್ಲ ಸೈನ್ ಅಪ್ ವರ್ಕ್ ಇದೆ. ಸೊ ತುಂಬಾನೇ ಸಿಂಪಲ್ ಆಗಿರುವಂತ ಕೆಲಸ ಇರುತ್ತೆ. ಇಲ್ಲಿ ನೋಡಿ ಎಷ್ಟೊಂದು ಜಾಬ್ಸ್ ಇದೆ ಅಂತ, ಎಷ್ಟೊಂದು ಕೆಲಸ ಇದೆ ಅಂತ. ಸೊ ಇಲ್ಲಿ ಏನಪ್ಪ ಅಂದ್ರೆ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿದೆ. ಜಸ್ಟ್ ನೀವು ಇಲ್ಲಿ ಸೈನ್ ಅಪ್ ಆಗಬೇಕಾಗುತ್ತೆ ಅಂದ್ರೆ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ತುಂಬಾನೇ ಸಿಂಪಲ್ ಆಗಿರುವಂತ ಕೆಲಸ ಇದೆ. ಸೊ ಇಲ್ಲಿ ನೋಡಿ ಫಾರ್ ಎಕ್ಸಾಂಪಲ್ ನೋಡಿ, ನಿಮಗೆ ಇದು ಕೆಲಸ ಇಷ್ಟ ಆಗಿದೆ ಅಂತ ಅನ್ಕೊಳ್ಳಿ. ಸೊ ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕೆಲಸನ ಮಾಡಬೇಕು ಅಂತ ಅವರಲ್ಲಿ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ತಾರೆ, ಮೊದಲಿಗೆ ಕಾಪಿ ಅಂಡ್ ಪೇಸ್ಟ್ ದಿ ಲಿಂಕ್ ಅಂತಿದೆ. ಇಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಅವ್ರದ್ದು ವೆಬ್ಸೈಟ್ ಲಿಂಕ್ ಇದೆ. ನೀವು ಇದನ್ನ ಕಾಪಿ ಮಾಡಿ ಡೈರೆಕ್ಟ್ ಇದನ್ನ ಪೇಸ್ಟ್ ಮಾಡಿದ್ರೆ ಅವ್ರದ್ದು ವೆಬ್ಸೈಟ್ ಓಪನ್ ಆಗುತ್ತೆ. ನೆಕ್ಸ್ಟ್ ನೋಡ್ತಾ ಇದ್ರೆ ಸ್ಕ್ರೋಲ್ ಆಲ್ ದ ವೇ ಡೌನ್ ಅಂಡ್ ಕ್ಲಿಕ್ ಆನ್ ಗೆಟ್ ಕಾಯಿನ್ಸ್ ಅಂತಿದೆ. ಇಲ್ಲಿ ಏನಪ್ಪ ಅಂದ್ರೆ ಫ್ರೆಂಡ್ಸ್, ನೆಕ್ಸ್ಟ್ ಏನಾದ್ರು ಸ್ಟೆಪ್ ಅನ್ನ ಬರೆದಿದ್ರೆ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿ ಅಂತ ಹೇಳ್ತಿದ್ರೆ. ನೆಕ್ಸ್ಟ್ ನೋಡ್ತಾ ಇದ್ರೆ ಇಲ್ಲಿ ಥರ್ಡ್ ಸ್ಟೆಪ್ ಅಲ್ಲಿ ನೋಡಿ ಫ್ರೆಂಡ್ಸ್, ಸೈನ್ ಅಪ್ ವಿತ್ ಇಮೇಲ್ ಅಡ್ರೆಸ್ ಅಂತಿದೆ. ಸೊ ಇದನ್ನ ಸೈನ್ ಅಪ್ ಮಾಡಿ ಆಮೇಲೆ ನೀವು ಇಮೇಲ್ ಐಡಿನ ಕನ್ಫರ್ಮ್ ಮಾಡಿ ಅಂತ ಹೇಳ್ತಿದ್ರೆ. ಸೊ ನೆಕ್ಸ್ಟ್ ಅಲ್ಲಿ ನೋಡಿ ಫ್ರೆಂಡ್ಸ್, ಅದನ್ನ ನೀವು ಕನ್ಫರ್ಮ್ ಮಾಡಿದ ನಂತರ ಅವರಿಗೆ ಪ್ರೂಫ್ ಕೊಡಬೇಕಾಗುತ್ತೆ. ಸೊ ನೀವು ಯಾವ ಇಮೇಲ್ ಐಡಿಯಿಂದ ನೀವು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರ ಆ ಇಮೇಲ್ ಐಡಿಯನ್ನ ಇಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ನೋಡ್ತಾರೆ ವಿತ್ ಪ್ರೂಫ್ ಅಂತಿದೆ, ಆ ಇಮೇಲ್ ಐಡಿಯನ್ನು ಪೇಸ್ಟ್ ಮಾಡಿ ನೆಕ್ಸ್ಟ್ ಇಲ್ಲಿ ಕನ್ಫರ್ಮ್ ಅಂತ ಹೇಳಿ. ಸೊ ಇಷ್ಟು ಮಾಡಿದ ನಂತರ ಫ್ರೆಂಡ್ಸ್ ನಿಮಗೆ ಇಲ್ಲಿ ದುಡ್ಡು ಸಿಗುತ್ತೆ. ಸೊ ಇಲ್ಲಿ ಯಾವುದೇ ವರ್ಕ್ ಇರಲಿ ಫ್ರೆಂಡ್ಸ್, ಇದು ಒಂದೇ ಸೈನ್ ಅಪ್ ಅಂತ ಒಂದೇ ಅಲ್ಲ. ನೀವು ಯಾವುದೇ ರೀತಿ ವರ್ಕ್ ಸೆಲೆಕ್ಟ್ ಮಾಡಿದಾಗ ನಿಮ್ಗೆ ಅವ್ರು ಕಂಪ್ಲೀಟ್ ಆಗಿ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿರ್ತಾರೆ. ಸೊ ಜಸ್ಟ್ ನೀವು ಇದು ಯಾವ ರೀತಿ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದಾರಲ್ಲ ಆ ರೀತಿ ನೀವು ಜಸ್ಟ್ ಫಾಲೋ ಮಾಡಿದ್ರೆ ಆಯ್ತು ಫ್ರೆಂಡ್ಸ್, ನಿಮ್ಮ ಕೆಲಸ ಕಂಪ್ಲೀಟ್ ಆಗುತ್ತೆ. ಇದು ರಿಕ್ವೈರ್ಡ್ ಪ್ರೂಫ್ ಅಂತ ಏನಿರೋದಿಲ್ಲ, ಇದನ್ನ ಮಿಸ್ ಮಾಡ್ಕೊಂಡು ಹೋಗಬೇಡಿ. ಸೊ ಅವ್ರಿಗೆ ಗೊತ್ತಾಗಬೇಕಲ್ಲ ಫ್ರೆಂಡ್ಸ್ ನೀವು ವರ್ಕ್ ಮಾಡಿದಿರಾ ಅಂತ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಫ್ರೆಂಡ್ಸ್, ನೀವು ಯಾವ ಇಮೇಲ್ ಐಡಿ ಅಂತ ಇಲ್ಲಿ ಸೈನ್ ಅಪ್ ಆಗಿರ್ತಿರಲ್ಲ ಆ ಇಮೇಲ್ ಐಡಿಯನ್ನ ಇಲ್ಲಿ ಅವರಿಗೆ ಪೇಸ್ಟ್ ಮಾಡಿ ಇದನ್ನ ಜಸ್ಟ್ ಕನ್ಫರ್ಮ್ ಅಂತ ಕಳಿಸಿಬಿಡಿ. ಓಕೆ, ಇಲ್ಲಿಗೆ ನಿಮ್ಮ ವರ್ಕ್ ಕಂಪ್ಲೀಟ್ ಆಗುತ್ತೆ. ಸೊ ಇದೇ ರೀತಿ ಫ್ರೆಂಡ್ಸ್ ಬೇರೆ ಬೇರೆ ತರ ಟಾಸ್ಕ್ಸ್ ಇರುತ್ತೆ. ಓಕೆ, ನಾ ಮತ್ತೆ ಬ್ಯಾಕ್ ಬರ್ತಾ ಇದ್ದೀನಿ. ಇಲ್ಲಿ ನೋಡ್ತಾರೆ ನೀವು ಸೆನಪ್ ಆಯಿತು, ನೆಕ್ಸ್ಟ್ ನೀವು ಕಮೆಂಟ್ ಮಾಡೋದಾಗಲಿ ಅಥವಾ ಲೈಕ್ ಮಾಡೋದಾಗಲಿ ಕೆಲಸ. ಸೊ ಈ ರೀತಿ ನಿಮ್ಗೆ ಯಾವ್ದು ಕೆಲಸ ಬೇಕೋ ಆ ಡೈರೆಕ್ಟ್ ಆಗಿ ಇಲ್ಲಿ ಆ ಕೆಲಸದ ಹೆಸರನ್ನ ಕೊಡಿ. ಇಲ್ಲಪ್ಪ ಅಂದ್ರೆ ಫ್ರೆಂಡ್ಸ್, ಇಲ್ಲಿ ಜಸ್ಟ್ ರಿಫ್ರೆಶ್ ಮಾಡಿ. ರಿಫ್ರೆಶ್ ಮಾಡಿದ ನಂತರ ಎಲ್ಲಾ ತರದ ಕೆಲಸ ನಿಮ್ಗೆ ಸಿಗುತ್ತೆ. ಸೊ ಅಲ್ಲಿ ನೀವು ಓದ್ಕೊಳ್ಳಿ ಯಾವ ರೀತಿ ಕೆಲಸ ಇದೆ ಅಂತ. ಪರ್ಟಿಕ್ಯುಲರ್ ಆಗಿ ಒಂದು ಜಾಬ್ ಮೇಲೆ, ಒಂದು ಟಾಸ್ಕ್ ಮೇಲೆ ಕ್ಲಿಕ್ ಮಾಡಿ
ಏಳು ರಿಕ್ವೈರ್ಮೆಂಟ್ ಇದೆ ಜಾಬದ್ದು, ಆರು ಜನ ಆಲ್ರೆಡಿ ಇದಕ್ಕೆ ಅಪ್ಲೈ ಮಾಡಿದ್ದಾರೆ. ಸೊ ಇದಕ್ಕೂ ನೀವು ಅಪ್ಲೈ ಮಾಡೋಕೆ ಹೋಗ್ಬೇಡಿ, ನೀವು ಅಪ್ಲೈ ಮಾಡೋದ್ರಲ್ಲಿ ಇದು ಬೇರೆಯವ್ರಿಗೆ ಆಲ್ರೆಡಿ ಡಿಸ್ಟ್ರಿಬ್ಯೂಟರ್ ಆಗಿರುತ್ತೆ. ಸೊ ಇಲ್ಲಿ ಸುಮ್ಮನೆ ಟೈಮನ್ನು ವೇಸ್ಟ್ ಮಾಡ್ಕೋ ಹೋಗ್ಬೇಡಿ. ಸೊ ಇದು ಕೂಡ ನೀವು ನ್ಯಾಪ್ಕದಲ್ಲಿ ಇಟ್ಕೊಳ್ಳಿ. ಸೊ ಇವಾಗ ನಾನು ಮತ್ತೆ ಮೇಲ್ಗಡೆ ಹೋಗ್ತಿದ್ದೀನಿ. ಇವಾಗ ಫ್ರೆಂಡ್ಸ್ ಯಾವ ರೀತಿ ವರ್ಕ್ ಮಾಡ್ತಾರೆ ಅಂತ ನಿಮ್ಗೆ ಹೇಳಿದೆ. ಇವಾಗ ನಿಮಗೆ ಪೇಮೆಂಟ್ ಯಾವ ರೀತಿ ಸಿಗುತ್ತೆ ಅಂತ ಹೇಳ್ತಿದ್ದೀನಿ. ಸೊ ಇಲ್ಲಿ ನೋಡ್ತಾರೆ ಮೇಲ್ಗಡೆ ನಿಮಗೆ ಒಂದು ಆಪ್ಷನ್ ಕಾಣ್ತಿದೆ ವಿಡ್ರಾ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಯು ಕ್ಯಾನ್ ಪ್ಲೇಸ್ ವಿಡ್ರಾ ರಿಕ್ವೆಸ್ಟ್ ಓನ್ಲಿ ಇಫ್ ಯುವರ್ ಬ್ಯಾಲೆನ್ಸ್ ಇಸ್ ಓವರ್ 8 ಡಾಲರ್ ಅಂತಿದೆ. ಇಲ್ಲಿ ಏನಪ್ಪ ಅಂದ್ರೆ ಫ್ರೆಂಡ್ಸ್, ನೀವು ವಿಡ್ರಾ ತಗೋಬೇಕಪ್ಪ ಅಂತಂದ್ರೆ ನಿಮ್ಮ ಮಿನಿಮಮ್ ಬ್ಯಾಲೆನ್ಸ್ 8 ಡಾಲರ್ಕ್ಕಿಂತ ಜಾಸ್ತಿ ಇರಬೇಕಾಗುತ್ತೆ. ಸೊ ಇಲ್ಲಿ ನೀವು ಯಾವಾಗ ನಿಮ್ದು 8 ಡಾಲರ್ ನೀವು ರೀಚ್ ಆಗ್ತೀರಾ, ರೀಚ್ ಆದ ನಂತರ ಇಲ್ಲಿವರೆಗೆ ರಿಕ್ವೆಸ್ಟ್ ಅನ್ನು ಕಳಿಸಬೇಕಾಗುತ್ತೆ. ಇಲ್ಲಿ ನೋಡ್ತಾರೆ ನಿಮಗೆ ಇಲ್ಲಿ ಒಂದು ಅವರು ಇಮೇಲ್ ಐಡಿನ ಕೊಟ್ಟಿದ್ದಾರೆ. ಓಕೆ, ಈ ಇಮೇಲ್ ಐಡಿಗೆ ನೀವು ರಿಕ್ವೆಸ್ಟ್ ಅನ್ನು ಕಳಿಸಬೇಕಾಗುತ್ತೆ. ಅದು ಯಾವ ರೀತಿ ಕಳಿಸೋದಪ್ಪ ಅಂದ್ರೆ, ಇಲ್ಲಿ ನೋಡಿ ಇವರಿಗೆ ಇಮೇಲ್ ಒಂದು ಸೈಟ್ ಅಂತಿದೆ. ನೀವು ಯಾವ ಇಮೇಲ್ ಐಡಿಯಿಂದ ಇಲ್ಲಿ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿದಿರಲ್ಲ ಆ ಇಮೇಲ್ ಅಕೌಂಟ್ ಅನ್ನು ಕಳಿಸಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಯುವರ್ ಪೇಪಾಲ್ ಇಮೇಲ್ ಅಂತಿದೆ. ಇಲ್ಲಿ ಏನಪ್ಪ ಅಂದ್ರೆ ಫ್ರೆಂಡ್ಸ್, ನಿಮ್ಮ ಪೇಪಾಲ್ ಅಕೌಂಟ್ ಕ್ರಿಯೇಟ್ ಮಾಡಿದಾಗ ನಿಮ್ಗೆ ಒಂದು ಇಮೇಲ್ ಐಡಿ ಇರುತ್ತೆ. ಸೊ ಪೇಪಾಲ್ ಅಲ್ಲಿ ಯಾವ ಇಮೇಲ್ ಐಡಿ ಇರುತ್ತಲ್ಲ ಅದನ್ನು ನೀವು ಇಲ್ಲಿ ಕಳಿಸಬೇಕಾಗುತ್ತೆ. ಓಕೆ, ನೋಡಿ ಫ್ರೆಂಡ್ಸ್, ಇಲ್ಲಿ ಥರ್ಡ್ ಅನ್ನು ಐಪಿ ಅಡ್ರೆಸ್ ಅಂತ ಕೇಳ್ತಿದ್ದಾರೆ. ಇಲ್ಲಿ ಫ್ರೆಂಡ್ಸ್ ನಿಮಗೆ ಐಪಿ ಅಡ್ರೆಸ್ ಸಿಗುತ್ತೆ. ಇಲ್ಲಿ ನೋಡ್ತಾರೆ ನೀವು ಲಾಸ್ಟ್ ಅಲ್ಲಿ ಇದೆ ನೋಡಿ, ಇದು ನಿಮ್ದು ಐಪಿ ಅಡ್ರೆಸ್ ಇದೆ. ಓಕೆ, ಸೊ ಇಲ್ಲಿ ನಿಮಗೆ ಹೈಲೈಟ್ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ ನೋಡ್ತಾರೆ ಇದು ನಿಮ್ಮ ಐಪಿ ಅಡ್ರೆಸ್ ಇದೆ ಫ್ರೆಂಡ್ಸ್. ಇದನ್ನು ನೀವು ಕಾಪಿ ಮಾಡ್ಕೊಳ್ಳಿ. ಇಲ್ಲಿ ಯಾವ ರೀತಿ ಮೆಸೇಜ್ ಮಾಡೋದು ಅಂತ ನಿಮ್ಗೆ ಹೇಳ್ತಿದ್ದೀನಿ, ಯಾವ ರೀತಿ ಇಮೇಲ್ ಮಾಡೋದು ಅಂತ ಹೇಳ್ತಿದ್ದೀನಿ. ತುಂಬ ಸಿಂಪಲ್ ಆಗಿದೆ, ಜಾಸ್ತಿ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ. ಸಿಂಪ್ಲಿ ಏನಪ್ಪ ಅಂದ್ರೆ ಇಲ್ಲಿ ನಿಮಗೆ ಇಮೇಲ್ ಐಡಿ ಕೊಟ್ಟಿದಾರಲ್ಲ, ಈ ಇಮೇಲ್ ಐಡಿಗೆ ನೀವು ಒಂದು ಮೇಲನ್ನು ಕಳಿಸಿ ಯಾವ ರೀತಿಯಪ್ಪ ಅಂದ್ರೆ ಸಿಂಪ್ಲಿ ವಿಡ್ರಾಲ್ ರಿಕ್ವೆಸ್ಟ್ ಅಂತ ಬರೆಯೋದು. ಇಲ್ಲಿ ನೋಡ್ತಾರೆ ವಿಡ್ರಾಲ್ ರಿಕ್ವೆಸ್ಟ್ ಅಂತದಿಲ್ಲ, ಇದಿಷ್ಟೇ ಇಲ್ಲಿಂದ ಕಟ್ ಮಾಡ್ಕೊಳ್ಬೇಕಾದ್ರೆ ವಿಡ್ರಾಲ್ ರಿಕ್ವೆಸ್ಟ್ ಅಂತ ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ದು ಇಮೇಲ್ ಐಡಿನ ಕೊಡಿ, ಯಾವ ಇಮೇಲ್ ಐಡಿಯಿಂದ ನೀವು ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿದಿರಲ್ಲ ಆ ಇಮೇಲ್ ಐಡಿ ಕೊಡಿ. ನೆಕ್ಸ್ಟ್ ಇಲ್ಲಿ ನಿಮ್ದು ಪೇಪಾಲ್ ಇಮೇಲ್ ಐಡಿ ಏನಿದೆ ಅದನ್ನು ಕೆಳಗಡೆ ಮೆನ್ಷನ್ ಮಾಡಿ, ನೆಕ್ಸ್ಟ್ ಐಪಿ ಅಡ್ರೆಸ್ ಇಲ್ಲ ಕಾಪಿ ಮಾಡಿ ಅವರಿಗೆ ಕಳಿಸ್ಬಿಡಿ. ಇಷ್ಟಾದಂತರ ಫ್ರೆಂಡ್ಸ್ ಅವ್ರು ನೋಡ್ತಾರೆ. ಇಲ್ಲಿ ನೋಡ್ತಾರೆ 24 ತಾಸು ಅಂದ್ರೆ ಒಂದು ದಿನ ಇಲ್ವಾ 2 ದಿನದಲ್ಲಿ ನಿಮ್ಮ ಅಕೌಂಟ್ ನಿಮ್ಮ ಪೇಪಾಲ್ ಅಕೌಂಟ್ಗೆ ಬರುತ್ತೆ. ನಿಮ್ಮ ಅಮೌಂಟ್ ಏನಿರುತ್ತಲ್ಲ ಅದು ನಿಮ್ಮ ಪೇಪಾಲ್ ಅಕೌಂಟ್ಗೆ ಬರುತ್ತೆ. ನಿಮ್ಮ ಪೇಪಾಲ್ ಅಕೌಂಟಿಂದ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನೀವು ದುಡ್ಡನ್ನು ಟ್ರಾನ್ಸ್ಫರ್ ತಗೋಬಹುದು. ಇಲ್ಲಿ ಮತ್ತೆ ಹೇಳ್ತದೆ ನೀವು ಮಿನಿಮಮ್ 8 ಡಾಲರ್ ಇರಬೇಕು ಫ್ರೆಂಡ್ಸ್. 8 ಡಾಲರ್ಕ್ಕಿಂತ ಜಾಸ್ತಿ ಆದಾಗ ನೀವು ರಿಕ್ವೆಸ್ಟ್ನ ಅವರಿಗೆ ಕಳಿಸಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಸಿಂಪಲ್ ಆಗಿದೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ರೀತಿ ನಾನು ನಿಮಗೆ ಮತ್ತೆ ಕೆಲವೊಂದಿಷ್ಟು ವಿಡಿಯೋಸ್ನ ತರ್ತಾ ಇರ್ತೀನಿ, ಬೇರೆ ಬೇರೆ ಮೆಥಡ್ಸ್ ಅನ್ನ ಹೇಳ್ತಾ ಇರ್ತೀನಿ ಯಾವ ರೀತಿಯಾಗಿ ನೀವು ಆನ್ಲೈನ್ ದುಡ್ಡನ್ನು ಗಳಿಸೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಿಮ್ಗೆ ಇದೇ ರೀತಿ ನೆಕ್ಸ್ಟ್ ಒಂದು ವಿಡಿಯೋಲಿ. ಥ್ಯಾಂಕ್ ಯು.